ಶುದ್ಧ ಪವನವಿದೆ ಮುದ್ದು ಮಕ್ಕಳೇ ಹೇಳಿರಿ ಅಮೃತ ವೇಳೆ ಶುದ್ಧ ಪವನವಿದೆ ಮುದ್ದು ಮಕ್ಕಳೇ ಹೇಳಿರಿ ಕಣ್ಣ ತೆರೆಯಿರಿ ಶಿವ ಶಿವ ಎನ್ನಿರಿ ಕಣ್ಣ ತೆರೆಯಿರಿ ಶಿವ ಶಿವ ಎನ್ನಿರಿ ಮಕ್ಕಳೇ ಆಲಸ್ಯ ತ್ಯಜಿಸಿರಿ ಮುದ್ದು ಮಕ್ಕಳೇ ಹೇಳಿರಿ ಮುದ್ದು ಮಕ್ಕಳೇ ಹೇಳಿರಿ
Thank you.
Thank you.
ಬದಲಾಯಿತು ಜ್ಯೋತಿ ಕಂಡಾಯಿತು ದಾರಿ ಬದಲಾಯಿತು ನಮ್ಮ ಬಾಬಾನ ಕಂಡಂದಿನಿಂದ ಮಧುಬನದಿಂದ ಬಂದಾಗಿನಿಂದ ಅದು ಬೆಟ್ಟಾವ ಬಿಟ್ಟಾಗಿನಿಂದ ಅದು ಬೆಟ್ಟಾವ ಬಿಟ್ಟಾಗಿನಿಂದ Thank you.
ಓಂ ಶಾಂತಿ. ಈ ದಿನ ನಾವು ಪಿತಾ ಪರಮಾತ್ಮನೊಂದಿಗೆ, ತಂದೆ ಶಿಕ್ಷಕ ಸದ್ಗುರು ಮೂರು ಸಂಬಂಧದ ಅನುಭೂತಿಯನ್ನು ಮಾಡೋಣ. ಪ್ರಪ್ರಥಮವಾಗಿ ಸರ್ವಶಕ್ತಿವಂತ ಸರ್ವೇಶ್ವರ ಸರ್ವಜ್ಞನೂ ಆದಂತಹ ಪಿತಾ ಪರಮಾತ್ಮನು ತಂದೆಯ ರೂಪದಲ್ಲಿ ನನ್ನ ಸನ್ಮುಖದಲ್ಲಿದ್ದಾರೆ. ತಂದೆಯ ರೂಪದಲ್ಲಿ ತಮ್ಮ ಪ್ರೇಮ ವಾತ್ಸಲ್ಯ ತುಂಬಿದ ನಯನಗಳಿಂದ ನನ್ನನ್ನು ನಿಹರಿಸುತ್ತಿದ್ದಾರೆ. ಅವರು ನೀಡಿದ ಈ ದಿವ್ಯ ಅಲೌಕಿಕ ಜನ್ಮ ಅತ್ಯಮೌಲ್ಯವಾಗಿರುವಂತಹದ್ದು. ಬಾಬಾ ತನ್ನ ವರದಾನಿ ಮಡಿಲಿನಲ್ಲಿಟ್ಟು ನನಗೆ ಪಾಲನೆಯನ್ನು ನೀಡುತ್ತಿದ್ದಾರೆ. ನನ್ನ ಶ್ರೇಷ್ಠ ಭಾಗ್ಯವನ್ನ ರೂಪಿಸುವ ಜವಾಬ್ದಾರ ಪೋಷಕನಾಗಿದ್ದಾರೆ. ಭವಿಷ್ಯದ ಸ್ವರ್ಣಿಮ ಯುಗದ ಆಸ್ತಿಗೆ ಯೋಗ್ಯಳನ್ನಾಗಿ ಮಾಡುತ್ತಿದ್ದಾರೆ. ಅವರ ಮಮತಾಮಯಿ ಪ್ರೇಮ ಹಾಗೂ ವಾತ್ಸಲ್ಯದಿಂದ ಕೂಡಿದ ಮಡಿಲಿನೊಳಗೆ ಸೇರಿಕೊಳ್ಳುತ್ತಿದ್ದೇನೆ. ತಂದೆಯ ಪಾವನ ಮಡಿಲಿನಲ್ಲಿ ಸಂಪೂರ್ಣವಾಗಿ ನಿಶ್ಚಿಂತನಾಗಿದ್ದೇನೆ. ನನ್ನ ಜೀವನದ ಎಲ್ಲ ಭಾರ ಹೊರೆಗಳನ್ನ ತಂದೆಗೆ ಅರ್ಪಿಸಿದ್ದೇನೆ. ಎಂತಹ ಅಲೌಕಿಕ ಪಾರಲೌಕಿಕ ತಂದೆಯನ್ನ ಪಡೆದಿರುವ ನಾನು ನನ್ನ ಅನೇಕ ಜನ್ಮಗಳ ಸುಕೃತವ ಮೆಲು ಹಾಕುತ್ತಲಿದ್ದೇನೆ. ಯಾವ ಜನ್ಮದ ಯಾವ ಶ್ರೇಷ್ಠ ಕರ್ಮದ ಪ್ರತಿಫಲವೆಂಬ ಹುಡುಕಾಟದಲ್ಲಿದ್ದೇನೆ.
पूज्य पिताश्री। नानु निम्म कुलदीपगिनी सन शूज फादर, ನನ್ನ ಜೀವನವನ್ನ ನಿಮ್ಮ ಪ್ರತ್ಯಕ್ಷತೆಗೆಂದು ಮುಡಿಪಾಗಿಟ್ಟಿದ್ದೇನೆ. ಜಗತ್ತಿನ ಮುಂದೆ ನಿಮ್ಮ ದಿವ್ಯ ಅಲೌಕಿಕ ಸಂದೇಶವನ್ನು ಸಾರುತ್ತೇನೆ. ಜನ್ಮ ಜನ್ಮಾಂತರಗಳಿಂದ ಅಗಲಿರುವ ಎಲ್ಲ ನಿಮ್ಮ ಕಂದಮ್ಮಗಳನ್ನು ನಿಮ್ಮ ಮಡಿಲಿಗೆ ಒಪ್ಪಿಸುತ್ತೇನೆ. ಈ ನನ್ನ ಸಂಗಮಯುಗದ ಜೀವನ ಪರಮ ಪೂಜ್ಯ ಪಿತಾಶ್ರೀಯವರ ಸೇವೆಯಿಂದ ಸಾರ್ಥಕಪಡಿಸಿಕೊಳ್ಳುತ್ತೇನೆ. ಓ ಪ್ರಿಯ ಬಾಬಾ, ನಿಮ್ಮ ಪಾವನ ಮಡಿಲಿನಲ್ಲಿ ನನ್ನಾತ್ಮನನ್ನಿಟ್ಟು ಆತ್ಮೀಕ ಶೃಂಗಾರವನ್ನ ಮಾಡುತ್ತಲಿದ್ದೀರಿ. ಸರ್ವಶ್ರೇಷ್ಠ ಸ್ವಮಾನಗಳ ಹಾರವನ್ನ ನನ್ನ ಕೊರಳಿಗೆ ಹಾಕಿದ್ದೀರಿ. ನನ್ನ ಸ್ವಮಾನವನ್ನ ಹಾಗೂ ಸನ್ಮಾನವನ್ನ ಹೆಚ್ಚಿಸಿದ್ದೀರಿ. ಆತ್ಮಿಕ ಉಲ್ಲಾಸ ಉತ್ಸಾಹದ ರೆಕ್ಕೆಯನ್ನ ಹಚ್ಚಿ ಸೇವೆಯ ವಿಶ್ವ ಗಗನದಲ್ಲಿ ಹಾರಲು ಅವಕಾಶವನ್ನ ನೀಡಿದ್ದೀರಿ. ಸದಾ ವಿಶ್ವ ವೇದಿಕೆಯಲ್ಲಿಟ್ಟು ಶ್ರೇಷ್ಠ ಪಾತ್ರವನ್ನು ಅಭಿನಯಿಸುವ ಶ್ರೇಷ್ಠ ಸ್ವಮಾನಧಾರಿಯನ್ನಾಗಿ ನೋಡಲು ಬಯಸುತ್ತೀರಿ. ಈ ನಿಮ್ಮ ನಿಸ್ವಾರ್ಥ ಸೇವೆಗೆ ನಾನು ಸದಾ ಚಿರಋಣಿಯಾಗಿದ್ದೇನೆ ಬಾಬಾ. ಜನ್ಮ ಜನ್ಮಾಂತರಗಳಿಂದ ಮನುಷ್ಯಾತ್ಮರ ದೈವಿ ಆತ್ಮರ ಮಹಾನಾತ್ಮರ ಪುಣ್ಯಾತ್ಮರ ಸಂತಾನನಾಗಿದ್ದು ಈ ಅಂತಿಮ ಜನ್ಮದಲ್ಲಿ ಸ್ವಯಂ ಪಿತ ಪರಮಾತ್ಮನ ಸಂತಾನನಾಗಿರುವಂತಹ ಅತ್ಯಮೂಲ್ಯ ಭಾಗ್ಯ ನನ್ನದಾಗಿದೆ.
ಪಾರಲೌಕಿಕ ಹಾಗೂ ಅಲೌಕಿಕ ತಂದೆಯ ಅತಿ ಪ್ರೀತಿಯ ಸಂತಾನ ನಾನಾಗಿದ್ದೇನೆ. ವಾಹ ನನ್ನ ಭಾಗ್ಯ, ವಾಹ ನನ್ನ ಭಾಗ್ಯವಿದಾತ ತಂದೆ, ವಾಹ ನನ್ನ ವರದಾತ ತಂದೆ, ವಾಹ ನನ್ನ ಶ್ರೇಷ್ಠ ರಾಮ. ಬಾಬಾ, ನೀವೇ ನನ್ನ ಸತ್ಯ ಶಿಕ್ಷಕನೂ ಆಗಿದ್ದೀರಿ. ಮಣ್ಣಿನ ಮುದ್ದೆಯಂತಿದ್ದ ನನ್ನ ಶ್ರೇಷ್ಠ ಮೂರ್ತಿಯನ್ನಾಗಿ ಮಾಡುವ ಕಲ್ಲು ಬುದ್ಧಿಯಂತಿದ್ದ ನನ್ನ ಆತ್ಮನನ್ನ ಶ್ರೇಷ್ಠ ಶಿಲೆಯನ್ನಾಗಿ ಕೆತ್ತುವ ಸತ್ಯ ಶಿಕ್ಷಕ ನೀವಾಗಿದ್ದೀರಿ. ಬುದ್ಧಿಹೀನ ಆತ್ಮನನ್ನ ಬುದ್ಧಿವಂತರನ್ನಾಗಿ ಮಾಡುವ ಬುದ್ಧಿವಂತರಿಗೂ ಬುದ್ಧಿವಂತ ಬಾಬಾ ನೀವು. ಈ ಕ್ಷಣದಲ್ಲಿ ಸತ್ಯ ಶಿಕ್ಷಕನಾಗಿ ನನ್ನ ಸನ್ಮುಖದಲ್ಲಿದ್ದೀರಿ. ಅಜ್ಞಾನದ ಅಂಧಕಾರದಲ್ಲಿದ್ದ ನನಗೆ ಜ್ಞಾನದ ಬೆಳಕನ್ನ ನೀಡಿ ಕತ್ತಲನ್ನ ದೂರ ಮಾಡಿದ್ದೀರಿ. ಅಲ್ಪಜ್ಞನು ಅಹಂಕಾರಿಯೂ ಆಗಿದ್ದ ನನಗೆ ಮಾಸ್ಟರ್ ಸರ್ವಜ್ಞ ನಿರಹಂಕಾರಿಯನ್ನಾಗಿ ಮಾಡಿದ್ದೀರಿ. ಬಾಬಾ, ಈ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ನೀಡಿ ಇಡೀ ವಿಶ್ವದ ಇತಿಹಾಸ ಭೂಗೋಳದ ಸತ್ಯ ಪರಿಚಯವನ್ನು ನೀಡಿದ್ದೀರಿ. ಬಾಬಾ, ನಿಮ್ಮ ಈ ಶ್ರೇಷ್ಠ ಜ್ಞಾನ ನನ್ನ 21 ಜನ್ಮಗಳಿಗಾಗಿ ಮಾತ್ರವಲ್ಲ, ಪೂರ್ತಿ 84 ಜನ್ಮಗಳಿಗಾಗಿ ಸೋರ್ಸ್ ಆಫ್ ಇನ್ಕಮ್ ಆಗಿದೆ ಬಾಬಾ. ನನ್ನ ಜೀವನದ ತುಂಬೆಲ್ಲ ಕವಿದ ಸಮಸ್ಯೆಗಳೆಂಬ ಕಾರ್ಮೋಡವನ್ನ ಚದುರಿ ಸುರಿಸುವಂತೆ ಮಾಡಿದ್ದೀರಿ. ಜೀವನದ ಸಮಸ್ಯೆ ರೂಪಿ ಕಾರ್ಮೋಡ ಮಳೆಯಂತೆ ಸುರಿದು ನದಿಯಂತೆ ಹರಿದು ನಿಮ್ಮನ್ನ ಸೇರಿದೆ ಬಾಬಾ.
ನನ್ನ ಜೀವನ ರೂಪಿ ಪ್ರಯೋಗ ಶಾಲೆಯಲ್ಲಿ ನೀವು ನೀಡಿದ ಶ್ರೇಷ್ಠ ಜ್ಞಾನವನ್ನ ಪ್ರಯೋಗದಲ್ಲಿ ತರುವ ಅರಿವು ಆಚಾರದಲ್ಲಿ ತರುವ ಜ್ಞಾನ ನೀವು ನೀಡಿದ್ದೀರಿ ಬಾಬಾ. ನಿಮ್ಮ ಒಂದೊಂದು ಜ್ಞಾನದ ವರ್ಷನ್ಸ್ ಲಕ್ಷಾಂತರ ರೂಪಾಯಿಗೆ ಬೆಲೆ ಬಾಳುವಂತಹದ್ದು ಬಾಬಾ. ಬಾಬಾ, ಈ ನಿಮ್ಮ ಈಶ್ವರೀಯ ವಿಶ್ವವಿದ್ಯಾಲಯವು ಗಾಡ್ಲಿ ಯೂನಿವರ್ಸಿಟಿಯು ಕಲ್ಪದಲ್ಲಿ ಒಮ್ಮೆ ಮಾತ್ರವೇ ತೆರೆಯಲ್ಪಟ್ಟಿದೆ. ಇಂತಹ ಸರ್ವಶ್ರೇಷ್ಠ ಯೂನಿವರ್ಸಿಟಿಯ ಗಾಡ್ಲಿ ಸ್ಟೂಡೆಂಟ್ ನಾನಾಗಿದ್ದೇನೆ ಬಾಬಾ. ನಿಮ್ಮ ವಿಧೇಯ ವಿದ್ಯಾರ್ಥಿಯಾಗಿದ್ದೇನೆ. ಇದು ನನ್ನ ಅಹೋ ಸೌಭಾಗ್ಯವಾಗಿದೆ. ಸ್ವಯಂ ಪಿತಾ ಪರಮಾತ್ಮನೇ ನನ್ನ ಶಿಕ್ಷಕನಾಗಿ ಶ್ರೇಷ್ಠ ಜ್ಞಾನದ ಲೇಖನಿಯಿಂದ ನನ್ನ ಹಣೆಯ ಬರಹವನ್ನ ಬದಲಾಯಿಸುತ್ತಲಿದ್ದಾರೆ. ಒಂದು ಕ್ಷಣ ಮಾನಸ ಪಟಲದಲ್ಲಿ ಈ ವಿಚಾರ ಮೂಡುತ್ತಿದ್ದಂತೆ ಮನಸ್ಸು ಭಾವ ವಿಭೋರವಾಗುತ್ತಿದೆ. ಕಣ್ಗಳಲ್ಲಿ ಆನಂದ ಬಾಷ್ಪ ತುಂಬಿಕೊಳ್ಳುತ್ತಿದೆ. ನನ್ನ ಭಾಗ್ಯದ ಬಗ್ಗೆ ಹೆಮ್ಮೆಯಾಗುತ್ತಿದೆ. ವಾಹ, ನನ್ನ ಭಾಗ್ಯ ವಾಹ, ನನ್ನ ಸರ್ವಶ್ರೇಷ್ಠ ಶಿಕ್ಷಕ. ವಾಹ, ನನ್ನ ಸರ್ವಶ್ರೇಷ್ಠ ಡ್ರಾಮಾ. ಬಾಬಾ, ನೀವೇ ನನ್ನ ಸತ್ಯ ಸತ್ಯ ಸದ್ಗುರುವಾಗಿದ್ದೀರಿ. ದುರ್ಗತಿಯ ಮಾರ್ಗದಿಂದ ಹೊರತೆಗೆದು ಸದ್ಗತಿಯ ಮಾರ್ಗದಲ್ಲಿ ನಡೆಸುತ್ತಲಿದ್ದೀರಿ. ಸನ್ಮಾರ್ಗವನ್ನ ತೋರುತ್ತಾ ನನ್ನ ಸನ್ಮಾನವನ್ನ ಹೆಚ್ಚಿಸಿದ್ದೀರಿ. ಬಾಬಾ, ಪರಮ ಸದ್ಗುರುವಾಗಿ ನನಗಾಗಿ ಈ ದರೆಗೆ ಆಗಮಿಸಿದ್ದೀರಿ. ಅಮೃತ ವೇಳೆಯಲ್ಲಿ ವರಾಗಿ ವರದಾನಗಳ ಮಳೆ ಸುರಿಸುತ್ತಲಿದ್ದೀರಿ. ಬಾಬಾ,
ವೃಕ್ಷಪತಿ, ಬೃಹಸ್ಪತಿಯಾಗಿದ್ದೀರಿ. ನನ್ನ ಶಿರದ ಮೇಲೆ ನಿಮ್ಮ ವರದಾನಿ ಹಸ್ತವನ್ನಿಟ್ಟು ನನಗೆ ಬೃಹಸ್ಪತಿ ದಶೆ ಅಥವಾ ವೃಕ್ಷಪತಿ ದಶೆಯನ್ನ ಅನುಗ್ರಹಿಸಿದ್ದೀರಿ. ಸತ್ಯ ಸತ್ಯವಾದ ಸದ್ಗುರುವಾದ ತಾವು ನನ್ನ ಭಾಗ್ಯದ ಮೇಲೆ ರಾಜಿ ಆಗಿರುವುದರಿಂದ ನನ್ನ ಸಂಗಮ ಯುಗದ ಪ್ರತಿ ಕ್ಷಣದಲ್ಲಿ ನನ್ನ ಜೀವನದ ಸಂಧ್ಯಾಕಾಲದಲ್ಲಿ ನನ್ನ ಕೈ ಹಿಡಿದು ನಡೆಸುತ್ತಲಿದ್ದೀರಿ. ಅನೇಕ ಜನ್ಮಗಳ ಲೆಕ್ಕಾಚಾರವನ್ನ ಚುಕ್ತು ಮಾಡಿಸಿ ತಮ್ಮ ಜೊತೆ ಕರೆದುಕೊಂಡು ಹೋಗಲು ಬಂದಿದ್ದೀರಿ. ನಿಮ್ಮ ಈ ಉಪಕಾರದ ಋಣವನ್ನ ನಾನು ಹೇಗೆ ತೀರಿಸಲಿ ಬಾಬಾ? ನೀವು ಬಯಸಿದಂತೆ ಪರಿಪೂರ್ಣ ಆಗಿ ನಿಮ್ಮ ಆಶಾ ದೀಪವಾಗಿ ಬೆಳಗುತ್ತೇನೆ ಬಾಬಾ. ಪರಮ ಸದ್ಗುರು ಬಾಬಾ ತಮ್ಮ ಶ್ರೀಮತವೆಂಬ ಕೈಯನ್ನ ಹಿಡಿದಿದ್ದೇನೆ. ಜೀವನ ಪರ್ಯಂತ ನಿಮ್ಮ ಮಾರ್ಗದರ್ಶನದಂತೆ ನಡೆಯುತ್ತೇನೆ. ಸದ್ಗುರು ಬಾಬಾ, ನೀವು ನನಗೆ ನೀಡಿದ ಪ್ರತಿಯೊಂದು ವರದಾನವನ್ನ ನನ್ನ ಜೀವನದಲ್ಲಿ ತಂದುಕೊಂಡು ವರದಾನಿ ಜೀವನದ ಅನುಭವ ಮಾಡುತ್ತಲಿದ್ದೇನೆ. ಮಾಯೆಯ ಶ್ರಾಪದಿಂದ ಮುಕ್ತನಾಗಿದ್ದೇನೆ. ಹೇ ಪರಮ ಸದ್ಗುರು ಬಾಬಾ, ನೀವು ನನ್ನ ಸದ್ಗತಿಯನ್ನ ಮಾಡಿ ತನ್ನ ಸಮಾನರನ್ನಾಗಿ ಮಾಡಿಕೊಂಡು ತಮ್ಮ ಸಿಂಹಾಸನದ ಅಧಿಕಾರಿಯನ್ನಾಗಿ ಮಾಡಿ ಗುರುಬಾಯಿ ಎಂಬ ಉಪಾಧಿಯನ್ನ ನೀಡಿ ನನ್ನ ಜೀವನವನ್ನ ಧನ್ಯಗೊಳಿಸಿದ್ದೀರಿ ಬಾಬಾ. ನಿಮ್ಮ ಆಜ್ಞೆಯಂತೆ ನಡೆದು ಆಜ್ಞಾಕಾರಿ ಮಗುವಾಗಿ ಇಡೀ ವಿಶ್ವದ ಸಮಸ್ತ ಆತ್ಮರುಗಳಿಗೆ ಮುಕ್ತಿ ಜೀವನ್ಮುಕ್ತಿಯ ಮಾರ್ಗವನ್ನು ಹೇಳುವ ಸತ್ಯ ಸದ್ಗುರುವಿನ ಸತ್ಯ ಸತ್ಯವಾದಂತಹ ಆಜ್ಞಾಕಾರಿ ಮಗು ನಾನಾಗಿದ್ದೇನೆ ಬಾಬಾ.
ಯಾವುದೇ ಸ್ವಾರ್ಥವಿಲ್ಲದ ನಿಮ್ಮ ನಿಸ್ವಾರ್ಥ ಸೇವೆಗೆ ಪರಮ ಸದ್ಗುರು ಬಾಬಾ ಈ ನನ್ನ ಜೀವನವನ್ನ ನಿಮ್ಮ ಸೇವೆಗೆ ಮುಡಿಪಾಗಿಟ್ಟು ಮನವಚನ ಕರ್ಮದಿಂದ ಚಹರೆ ಚಲನೆಯಿಂದ ನಿಮ್ಮನ್ನ ಪ್ರತ್ಯಕ್ಷಪಡಿಸುವ ಗುರು ದಕ್ಷಿಣೆಯನ್ನ ನೀಡುತ್ತೇನೆ ಬಾಬಾ. ಗುರುವಿನ ಗುಲಾಮರಾಗದ ಹೊರತು ದೊರೆಯ ದಯ್ಯ ಮುಕುತಿ ಇದು ಈ ಲೋಕದ ಉಕ್ತಿಯಾಗಿದೆ ಬಾಬಾ. ಆದರೆ ನೀವು ತಮ್ಮ ಗುಲಾಮರನ್ನಾಗಿ ಅಲ್ಲ, ಮಗುವನ್ನಾಗಿ ಮಾಡಿಕೊಂಡು ತಮ್ಮ ಸರ್ವಸ್ವವನ್ನ ನಮಗೆ ದಾರಿ ಎರೆದಿದ್ದೀರಿ ಬಾಬಾ. ಇಷ್ಟು ಶ್ರೇಷ್ಠ ಸತ್ಯ ಸದ್ಗುರುವನ್ನ ಪಡೆಯುವೆನೆಂಬ ಕನಸು ಸಹ ಕಂಡಿರಲಿಲ್ಲ ಬಾಬಾ. ಈ ನನ್ನ ಜೀವನ ಸಾರ್ಥಕವಾಗಿದೆ ಬಾಬಾ. ಪರಮಪಿತ, ಪರಮ ಶಿಕ್ಷಕ, ಪರಮ ಸದ್ಗುರು ನನ್ನವರಾಗಿದ್ದಾರೆ. ಇದು ನನ್ನ ವರ್ಣಿಸಲಾಗದಂತಹ ಅಪರಿಮಿತ ಭಾಗ್ಯದ ಕುರು ಆಗಿದೆ ಬಾಬಾ. ಬಾಬಾ, ನಿಮಗೆ ಕೋಟಿ ಕೋಟಿ ಧನ್ಯವಾದಗಳು ಬಾಬಾ. ತಂದೆ ಶಿಕ್ಷಕ ಸದ್ಗುರುವಾಗಿ ನೀವು ನಿಮ್ಮ ಕರ್ತವ್ಯವನ್ನ ಸಂಗಮದ ಈ ಸಮಯದಲ್ಲಿ ನಿಭಾಯಿಸುತ್ತಿದ್ದೀರಿ. ಈ ನಿಮ್ಮ ಉಪಕಾರದ ವರ್ಣನೆಯನ್ನೆಷ್ಟು ಮಾಡಿದರೂ ಸಾಲದು ಬಾಬಾ. ನಿಮಗೆ ಕೋಟಿ ಕೋಟಿ ಧನ್ಯವಾದಗಳು ಬಾಬಾ, ಧನ್ಯವಾದಗಳು, ಧನ್ಯವಾದಗಳು. ಈಗ ತ್ರಿಮೂರ್ತಿ ಸಂಬಂಧದಲ್ಲಿ ತಂದೆ ಶಿಕ್ಷಕ ಸದ್ಗುರು ಮೂರು ಸಂಬಂಧದಲ್ಲಿ ಬಾಪ್ತಾದ ನನ್ನ ಸಮ್ಮುಖದಲ್ಲಿದ್ದಾರೆ. ತಮ್ಮ ವರದಾನಿ ಹಸ್ತವನ್ನ ನನ್ನ ಶಿರದ ಮೇಲೆ ಇರಿಸಿದ್ದಾರೆ. ಬಾಪ್ ದಾದರವರಿಂದ ಅವರ ಅಮೃತ ಹಸ್ತದಿಂದ ಶಿರದಿಂದ ಪಾದದವರೆಗೆ ಸರ್ವಶಕ್ತಿಗಳ ಸಂಚಾರವಾಗುತ್ತಿದೆ. ನನ್ನ ಶಿರದಿಂದ ಪಾದದವರೆಗೆ ಸ
ಸರ್ವಶಕ್ತಿಗಳ ಕೋಲ್ಮಿಂಚು ಸಂಚರಿಸುತ್ತಿದೆ. ನನ್ನೊಳಗಿನ ಎಲ್ಲ ನ್ಯೂನ್ಯತೆ ಸಮಾಪ್ತಿಯಾಗಿದೆ. ತ್ರಿಮೂರ್ತಿ ಬಾಬಾ, ತನ್ನ ವರದಾನಿ ಹಸ್ತದಿಂದ ನನ್ನ ಹಣೆಗೆ ವಿಜಯದ ತಿಲಕವನ್ನ ನೀಡುತ್ತಿದ್ದಾರೆ. ವಿಜಯದ ತಿಲಕವನ್ನ ಪಡೆಯುತ್ತ ಅಂತರಾಳದಲ್ಲಿ ತಂದೆಯ ಸರ್ವಶಕ್ತಿಗಳ ವಿದ್ಯುತ್ ಸಂಚಾರವಾಗುತ್ತಿದೆ. ಮನಸ್ಸು ಬುದ್ಧಿ ಸಂಸ್ಕಾರದ ಸಂಸ್ಕರಣವಾಗುತ್ತಿದೆ. ಬಾಪ್ದಾದರವರ ಬಾಹುಗಳಲ್ಲಿ ಬಂಧಿತನಾಗಿದ್ದೇನೆ. ಸರ್ವಶಕ್ತಿವಂತನ ಸರ್ವಶಕ್ತಿಗಳ ಕಿರಣಗಳ ಸಹಸ್ರ ಬಾಹುಗಳು ನನ್ನನ್ನು ಆವರಿಸಿಕೊಂಡಿದೆ. ತಂದೆಯ ಸರ್ವಶಕ್ತಿಗಳ ಸಹಸ್ರ ಕಿರಣಗಳ ಬಾಹುಗಳ ಮಧ್ಯದಲ್ಲಿ ಸಂಪೂರ್ಣವಾಗಿ ಸುರಕ್ಷಿತವಾಗಿದ್ದೇನೆ. ಬಾಬರವರ ಮೂಲಕ ಶಕ್ತಿಶಾಲಿ ದೃಷ್ಟಿಯನ್ನು ಪಡೆಯುತ್ತ ಮಾಯೆಯ ದೃಷ್ಟಿಯಿಂದ ಮುಕ್ತನಾಗಿದ್ದೇನೆ. ಬಾಪ್ದಾದರವರ ವರದಾನಿ ದೃಷ್ಟಿ ನನ್ನ ಸೃಷ್ಟಿಯನ್ನು ಪರಿವರ್ತಿಸಿದೆ. ನನ್ನ ಜೀವನ ಧನ್ಯ ಧನ್ಯವಾಗಿದೆ. ಧನ್ಯ ಧನ್ಯವಾಗಿದೆ.
ಆದರೆ ನಿಂತು ನಿಲ್ಲದ ಬಳಿಕ ಯಾರಿದ್ದರೆ ನಿಂತು ನಿಲ್ಲದ ಬಳಿಕ ಪರಮ ಪಿತ ಹೇ ಶಿವನೇ ಕೃಪಾಸಾಗರ ಕೃಪಾಸಾಗರ ಏನಿದ್ದರೆ ನಿಂತು ಶಾಂತಿ ಇಲ್ಲದ ಬಳಿಕ ಏನಿದ್ದರೆ ನಿಂತು ಶಾಂತಿ ಇಲ್ಲದ ಬಳಿಕ ಶಾಂತಿ ಧಾಮ ಕೊಯ್ಯೋ ದಯಾಸಾಗರ ದಯಾಸಾಗರ ವಿದು ನಾನಲ್ಲ ಆತ್ಮನೇ ನಾನೆಂದು ಅರಿತಿಕೆನು ನಾನೀಗ ಜ್ಞಾನೇಶ್ವರ ಏಕವಿದು ನಾನಲ್ಲ ಆತ್ಮನೇ ನಾನೆಂದು ಅರಿತಿಗೆನು ನಾನೀಗ ಜ್ಞಾನೇಶ್ವರ ನಾನು ನಾನೇನಲ್ಲ ನನ್ನದೇನೂ ಇಲ್ಲ ನಾನು ನಾನೇನಲ್ಲ ನನ್ನದೇನೂ ಇಲ್ಲ ನಿನ್ನದೇ ಇನ್ನೆಲ್ಲ ಮುಕ್ತೇಶ್ವರ ನಿನ್ನದೇ ಇನ್ನೆಲ್ಲ ಮುಕ್ತೇಶ್ವರ ಯಾರಿದ್ದರೆ ನಿಂತು ನೀನಿಲ್ಲದ ಬಳಿಕ ಪರಮ ಪಿತ ಹೇ ಶಿವನೇ ಕೃಪಾಸಾಗರ ಕೃಪಾಸಾಗರ ನಾನಿಂದೀಗ ತಂದೆಯನ್ನು ಕಾಣಲು ಆತುರದಿ ನಡೆದಿದನು ಯೋಗೀಶ್ವರ ಕಂದ ನಾನಿಂದೀಗ ತಂದೆಯನ್ನು ಕಾಣಲು ಆತುರದಿ ನಡೆದಿದನು ಯೋಗೀಶ್ವರ ನೀನೆ ಜ್ಯೋತಿರ್ಬಿಂದು ಅವಿನಾಶಿ ಶಿವನಯ್ಯ ನೀನೆ ಜ್ಯೋತಿರ್ಬಿಂದು ಅವಿನಾಶಿ ಶಿವನಯ್ಯ ಸನಿಹಕ್ಕೆ ಬಂದಿಹೆನು ಶಿವಸುಂದರ ಸನಿಹಕ್ಕೆ ಬಂದಿಹೆನು ಶಿವಸುಂದರ ಯಾರಿದ್ದರೆ ನಿಂತು ನೀನಿಲ್ಲದ ಬಳಿಕ ಪರಮ ಪಿತ ಹೇ ಶಿವನೇ ಕೃಪಾಸಾಗರ ಕೃಪಾಸಾಗರ ಏನಿದ್ದರೆ ನಿಂತು ಶಾಂತಿ ಇಲ್ಲದ ಬಳಿಕ ಶಾಂತಿ ಧಾಮ ಕೊಯ್ಯೋ ದಯಾಸಾಗರ ದಯಾಸಾಗರ ಶಾಂತಿ ಧಾಮ ಕೊಯ್ಯೋ ದಯಾಸಾಗರ ದಯಾಸಾಗರ